हाय फ्रेंड्स वेलकम बैक टू माय चैनल इवत्तिन वीडियो दल्ली नानी रीतियादा पर्ल बीड्स ना मत्ते मेटल बीड्स ना यूज माड़ी मत्ते ई रीतियादा बीड्स ना यूज माड़ी वंदु डिजाइन हेळ्कोड्ता इदीनि अदक्कागी 8 एळे दार 10.075 mm क्रोशे ना यूज माड्ता इदीनि मोदलिगे नानु बट्टेगे ई रीतियागि लॉक माड्कोंता इदीनि लॉक माड्कोंडिद्दाद मेले ईग नानु 4 चैन्स 1, 2, 3, 4 चैन्स हाकोंडु अदु एल्लि सरियागि बरुत्तो अदु सरियागि नानु लॉक माड्कोंता इद्दीनि लॉक माड्कोंडिद्दाद मेले मत्ते ईग नानु ओंदु पक्कदल्ले सिंगल क्रोशेट माड्कोंता इद्दीनि सिंगल क्रोशे माड्कोंडिद्दाद मेले मत्ते ईग 4 चैन्स हाकोंता इद्दीनि 1, 2, 3 and 4 चैन्स हाकोंडु मत्ते नानु इल्लि आ बीड्न एल्लि सरियागि आ चैन्स एल्लि सरियागि बरुत्तो अल्लि सरियागि स्ट्रैट आगि इट्कोंडु नानु चैन्स न लॉक माडिद्दाद मेले थ्रेड न होरगडे एळ्कोंडु ईग नानु बीड न ऐड माड्तिदीनि बीड न ऐड माडिद्दाद मेले बीड न लॉक माड्कोंडु मत्ते बीड न सह ई रीतियागि स्ट्रैट आगि इट्कोंडु एल्लि सरियागि बरुत्तो अल्लि सरियागि नानु लॉक माड्कोंता इद्दीनि लॉक माड्कोंडिद्दाद मेले ईग मत्ते नानु 4 चैन्स हाकोंता इद्दीनि 1, 2, 3 and 4 चैन्स हाकोंडु मत्ते अदन्नु सह स्ट्रैट आगि इट्कोंडु एल्लि सरियागि बरुत्तो अल्लि सरियागि लॉक माड्कोंता इद्दीनि लॉक माड्कोंडिद्दाद मेले ईग मत्ते नानु ओंदु सिंगल क्रोशेट माड्कोंता इद्दीनि पक्कदल्लि सिंगल क्रोशेट माड्कोंडिद्दाद मेले नानीग 4 चैन्स 1, 2, 3 and 4 चैन्स हाकोंडु नानु अदन्नु सह लॉक माड्कोंता इद्दीनि लॉक माडिद्दाद मेले मत्ते ओंदु सिंगल क्रोशे सिंगल क्रोशे माड्कोंडु मत्ते 4 चैन्स 1, 2, 3 and 4 चैन्स हाकोंडु मत्ते नानु अदन्न ई रीतियागि स्ट्रैट आगि इट्कोंडु एल्लि सरियागि बरुत्तो अल्लि सरियागि इदन्न बट्टेगे लॉक माड्कोंता इद्दीनि लॉक माडिद्दाद मेले ईग ओंदु बीड्न आड् माड्कोबेकु थ्रेड न ई रीतियागि होरगडे एळ्कोंडु ई रीतियाद बीड्न आड् माड्तीनि बीड न ऐड माडिद्दाद मेले बीड न लॉक माडि मत्ते बीड न बट्टेगे लॉक माड्कोंता इद्दीनि ईग बीड न लॉक माडिद्दाद मेले नोडि बीड न लॉक माडिद्दाद मेले इदे रीति 4 चैन्स हाकोंडु डबल लॉक डबल लॉक अंदरे लॉक माडिद्दाद मेले सिंगल क्रोशेट 4 चैन लॉक सिंगल क्रोशेट इदे रीतियागि बीड पक्क डबल क्रोशेस बेड सिंगल मत्ते नावु नेक्स्ट एनु चैन्स हाकोंतीवि एल्लदक्कू सिंगल क्रोशेट ऐड माड्कोंते इदे रीति पूर्ति नावु कंप्लीट माड्कोबेकु नोडि फ्रेंड्स बेस लाइन ई रीतियागि रेडी आगिदे बीड हाकिद मेले लास्ट अल्लि 4 चैन्स हाकोंडु लॉक माडिद्दाद मेले सिंगल क्रोशेट माड्कोंडु 4 चैन्स हाकोंडु लॉक माडिद्दाद मेले ईग नानु 2 चैन्स हाकोंडु थ्रेड न वर्गडे एळ्कोंडु कट ट्रिम माड्कोंता इदीनि नोडि फ्रेंड्स ई रीतियागि बेस लाइन रेडी आगिदे बन्नि नेक्स्ट स्टेप गे होगोण नोडि फ्रेंड्स नानु नेक्स्ट स्टेप गोस्कर सेम कलर थ्रेड न तगोंडिदीनि ईग नानु अदन्न बेस लाइन गे लॉक माड्कोंता इदीनि लॉक माडिद्दाद मेले नानीग 3 चैन्स हाकोंता इद्दीनि 1 2 3 3 चैन्स हाकोंडु नानु इल्ली एनु
फोर चेन्स ऐन हाकोंडिद्दे अल्लिगे नानु ई 3 चेन्स न लॉक माड्ता इदीनि लॉक माडिद्दाद मेले ईग नानु 2 चेन्स हाकोंता इदीनि 1 2 2 चेन्स हाकोंडु मत्ते ई कडे 4 चेन्स ऐन माडिद्दे अल्लिगे इदन्न लॉक माड्कोंता इदीनि नोडि फ्रेंड्स ई रीतियागि फस्ट लाक मेल 3 चेन्स हाकु फोर चेन्स लाक मीन मत 2 चेन्स हाकु पकदल फोर चेन्स लाक मीन क्रोशा मेल 2 टाइम्स थ्रेड नीतिया तक नहीं त्रिबल क्रोशाब फ्रेंड्स इला डबल क्रोशाब बीड बैक साइड थ्रेड अदानगे अदरगड़ हेको फस्ट 2 लूप्स मत 2 लूप्स मत इन मिगल 2 लूप्स ಮಾಡ್ಕೊಂಡ್ರೆ ಟ್ರಿಬಲ್ ಕ್ರೋಶ ಫ್ರೆಂಡ್ಸ್ ಇದೆ ರೀತಿ ಕ್ರೋಶ ಮೇಲಿಂದ 2 ಟೈಮ್ಸ್ ಥ್ರೆಡ್ ನ ತಗೊಂಡು ಈ ಬೀಡ್ ಬ್ಯಾಕ್ ಸೈಡ್ ಇಂದ ಥ್ರೆಡ್ ಏನಿದೆ ಅಲ್ಲಿಂದ ಔಟ್ ಸೈಡ್ ಗೆ ತಗೊಂಡು ಫಸ್ಟ್ 2 ಲೂಪ್ಸ್ ಒಳಗಡೆ ಮತ್ತೆ 2 ಲೂಪ್ಸ್ ಒಳಗಡೆ ಮತ್ತೆ 2 ಲೂಪ್ಸ್ ಒಳಗಡೆ ಇದೆ ರೀತಿ ನಾವು ಕ್ರೋಶ ಮೇಲಿಂದ ಥ್ರೆಡ್ ನ 2 ಟೈಮ್ಸ್ ತಗೊಂಡು ಈ ದಾರದಿಂದ ಹೊರಗಡೆ ಎಳ್ಕೊಂಡು ಫಸ್ಟ್ 2 ಲೂಪ್ಸ್ ಒಳಗಡೆ ಮತ್ತೆ 2 ಲೂಪ್ಸ್ ಒಳಗಡೆ ಮತ್ತೆ 2 ಲೂಪ್ಸ್ ಒಳಗಡೆ ಇದೇ ರೀತಿ ನಾವು ಈ ಆರ್ಚ್ ಅನ್ನ ಈ ಬೀಡ್ ಬ್ಯಾಕ್ ಸೈಡ್ ಏನು ಥ್ರೆಡ್ ಇದೆ ಅದರಿಂದ ಫಿಲ್ ಮಾಡ್ಕೊಂಡ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ನಾನು ಒಟ್ಟು 13 ತ್ರಿಬಲ್ ಕ್ರೋಷೆಸ್ ಹಾಕೊಂಡಿದ್ದೀನಿ ಬೀಡ್ ಬ್ಯಾಕ್ ಸೈಡ್ ಇರೋ ಥ್ರೆಡ್ ಗೆ ಮತ್ತೆ ಅದನ್ನ ನಾನು ಈ 4 ಚೈನ್ಸ್ ಏನಿದೆ ಅಲ್ಲಿಗೆ ಲಾಕ್ ಮಾಡ್ಕೊಂತಾ ಇದೀನಿ ಲಾಕ್ ಮಾಡ್ಕೊಂಡಿದ್ದಾದ ಮೇಲೆ ನೋಡಿ ಫ್ರೆಂಡ್ಸ್ ಈ ರೀತಿಯಾಗಿ ಆರ್ಚ್ ಬರುತ್ತೆ ಆಡ್ಕೊಂಡಿದ್ದಾದ್ಮೇಲೆ ಮತ್ತೆ ನಾನು 2 ಚೈನ್ಸ್ ಹಾಕೊಂತಾ ಇದೀನಿ 1 2 2 ಚೈನ್ಸ್ ಹಾಕೊಂಡು ನಾನು ಇಲ್ಲಿಗೆ ಲಾಕ್ ಮಾಡ್ಕೊಂತಾ ಇದೀನಿ ಪಕ್ಕದಲ್ಲಿ ಇರೋ 4 ಚೈನ್ಸ್ ಏನಿದೆ ಅಲ್ಲಿಗೆ ಮತ್ತೆ 3 ಚೈನ್ಸ್ ಹಾಕೊಂತಾ ಇದೀನಿ 1 2 3 3 ಚೈನ್ಸ್ ಹಾಕೊಂಡು ಅದನ್ನ ಈ 4 ಚೈನ್ಸ್ ಏನಿದೆ ಅಲ್ಲಿಗೆ ಲಾಕ್ ಮಾಡ್ಕೊಂತಾ ಇದೀನಿ ಮತ್ತೆ 2 ಚೈನ್ಸ್ 1 2 2 ಚೈನ್ಸ್ ಹಾಕೊಂಡು ಮತ್ತೆ ಈ 4 ಚೈನ್ಸ್ ಗ್ಯಾಪ್ ಏನಿದೆ ಅಲ್ಲಿಗೆ ಈ 2 ಚೈನ್ಸ್ ನ ಲಾಕ್ ಮಾಡ್ಕೊಂತಾ ಇದೀನಿ ಲಾಕ್ ಮಾಡ್ಕೊಂಡಿದ್ದಾದ ಮೇಲೆ ಈಗ ನಾನು ಇಲ್ಲಿಂದ ಕ್ರೋಶ ಮೇಲಿಂದ ಥ್ರೆಡ್ ನ ಎರಡು ಸರಿ ತಗೊಂಡು ಈ ಬೀಡ್ ಬ್ಯಾಕ್ ಸೈಡ್ ಏನು ಥ್ರೆಡ್ ಇದೆ ಅಲ್ಲಿಗೆ ತ್ರಿಬಲ್ ಕ್ರೋಶಸ್ ಹಾಕೊಂತಾ ಇದೀನಿ ತ್ರಿಬಲ್ ಕ್ರೋಶಸ್ ಹಾಕೊಂಡು ಫಿಲ್ ಮಾಡ್ಕೊಂಡು 4 ಚೈನ್ಸ್ ಗೆ ಲಾಕ್ ಮಾಡಿ ಮತ್ತೆ 2 ಚೈನ್ಸ್ ಹಾಕೊಂಡು ಲಾಕ್ ಮಾಡಿ 3 ಚೈನ್ಸ್ ಲಾಕ್ ಇದರೊಳಗಡೆನೆ ಮತ್ತೆ 2 ಚೈನ್ಸ್ ಹಾಕೊಂಡು ಲಾಕ್ ಮಾಡಿ ಮತ್ತೆ ಆರ್ಚ್ ಸ್ಟಾರ್ಟ್ ಮಾಡಿ ಇದೆ ರೀತಿ ಸೆಕೆಂಡ್ ಲೈನ್ ಪೂರ್ತಿ ನಾವು ಕಂಪ್ಲೀಟ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್ ಆರ್ಚಸ್ ಈ ರೀತಿಯಾಗಿ ರೆಡಿ ಆಗಿದೆ ನಾನು ಫಸ್ಟ್ ಎರಡು ತ್ರಿಬಲ್ ಕ್ರೋಶ ಆರ್ಚಸ್ ಮಾಡ್ಕೊಂಡಿದ್ದೀನಿ ಇಲ್ಲಿ ನಾನು ಡಬಲ್ ಕ್ರೋಶ ಆರ್ಚ್ ಮಾಡಿದ್ದೀನಿ ನೋಡಿ ಈ ರೀತಿಯಾಗಿ ಬಂದಿದೆ ನಾನು 13 ಡಬಲ್ ಕ್ರೋಶಸ್ ಹಾಕೊಂಡು ಲಾಕ್ ಮಾಡ್ಕೊಂಡಿದ್ದಾದ ಮೇಲೆ ನಾನು ಈಗ 2 ಚೈನ್ಸ್ ಹಾಕೊಂತಾ ಇದೀನಿ 1 ಅಂಡ್ 2 2 ಚೈನ್ಸ್ ಹಾಕೊಂಡು ಇಲ್ಲಿ 4th ನೆಕ್ಸ್ಟ್ 4 ಚೈನ್ಸ್ ಏನಿದೆ ಅಲ್ಲಿಗೆ ಲಾಕ್ ಮಾಡ್ಕೊಂತಾ ಇದೀನಿ ಲಾಕ್ ಮಾಡಿದ್ದಾದ ಮೇಲೆ ಮತ್ತೆ 3 ಚೈನ್ಸ್ ಹಾಕೊಂತಾ ಇದೀನಿ 1 2 3 3 ಚೈನ್ಸ್ ಹಾಕೊಂಡು ಮತ್ತೆ ಈ ಎಡ್ಜ್ ಗೆ ನಾನು ಲಾಕ್ ಮಾಡ್ಕೊಂತಾ ಇದೀನಿ ಲಾಕ್ ಮಾಡ್ಕೊಂಡಿದ್ದಾದ ಮೇಲೆ 2 ಚೈನ್ಸ್ ಹಾಕೊಂಡು ಎಂಡ್ ಮಾಡ್ಕೊಂತಾ ಥ್ರೆಡ್ ನ ಹೊರಗಡೆ ಎಡ್ಕೊಂಡು ಎಂಡ್ ಮಾಡ್ಕೊಂತಾ ಇದೀನಿ ನೋಡಿ ಫ್ರೆಂಡ್ಸ್ ಈಗ ಥರ್ಡ್ ಸ್ಟೆಪ್ ನು ರೆಡಿ ಆಗಿದೆ ಬನ್ನಿ 4th ಸ್ಟೆಪ್ ಗೆ ಹೋಗೋಣ ನೋಡಿ ಫ್ರೆಂಡ್ಸ್ ಈಗ ನಾನು ಥರ್ಡ್ ಸ್ಟೆಪ್ ಗೆ ಈ ರೀತಿಯಾಗಿ ಎರಡು ಎಳೆ ದಾರ ತಗೊಂಡಿದ್ದೀನಿ ಸೂಜಿಗೆ ಹಾಕೊಂಡಿದ್ದೀನಿ ನಾನು ಬ್ಯಾಕ್ ಸೈಡ್ ಇಂದ ಈ ಬೀಡ್ಸ್ ನ ಇದು ಮಾಡ್ಕೊಂತಾ ಇದೀನಿ ಈಗ ನಾನು ಇಲ್ಲಿ ಏನು ಲಾಕ್ ಮಾಡಿದ್ದೆ 2 ಚೈನ್ಸ್ ಅಲ್ಲಿಗೆ ಥ್ರೆಡ್ ಅನ್ನ ಅಲ್ಲಿಂದ ಥ್ರೆಡ್ ನ ಹೊರಗಡೆ ಎಳ್ಕೊಂತಾ ಇದೀನಿ ಥ್ರೆಡ್ ನ ಹೊರಗಡೆ ಎಳ್ಕೊಂಡಿದ್ದಾದ್ಮೇಲೆ ಈ ಬೀಡ್ಸ್ ಮಧ್ಯದಲ್ಲಿ ನೀಡಲ್ ನ ಪಾಸ್ ಮಾಡಿ ನಾನು ಆ ಥ್ರೆಡ್ ನ ಈ ಕಡೆ ಬರೋ ಹಾಗೆ ಮಾಡ್ಕೊಂತಾ ಇದೀನಿ ಮತ್ತೆ ಈಗ ನಾನು ನೀಡಲ್ ನ ಅಲ್ಲಿಗೆ ಪಾಸ್ ಮಾಡಿ ಸೇಮ್ ಪ್ಲೇಸ್ ಗೆ
सेम प्लेस के पास माड़ी नान मत्ते थ्रेड ना नीट आगे इंगे स्टिच मेले नान बीड्स ऐडी नानी रीतिया प्लास्टिक बीड नान मीडियम साइज प्लास्टिक बीड यूज मत्ते रीतिया वाइट बीड पर्ल बीड ऐडी ಆಡ್ಮಾಡಿದಾದ್ಮೇಲೆ ನೋಡಿ ಈ ರೀತಿಯಾಗಿ ಒಂದು ಮೆಟಲ್ ಬೀಡ್ ಮತ್ತೆ ಪರ್ಲ್ ಬೀಡ್ ಆಡ್ಮಾಡಿದಾದ್ಮೇಲೆ ಈ ರೀತಿ ನೀಡಲ್ನ ಬ್ಯಾಕ್ ಸೈಡ್ ಇಂದ ಪಾಸ್ ಮಾಡಿ ನೋಡಿ ಫಸ್ಟ್ ಲೂಪ್ ಏನಿದೆ ಅಲ್ಲಿಗೆ ಇದನ್ನ ಪಾಸ್ ಮಾಡ್ಕೊಂತಾ ಇದ್ದೀನಿ ಪಾಸ್ ಮಾಡ್ಕೊಂಡಿದಾಗ ಈ ಬೀಡ್ ಈ ರೀತಿಯಾಗಿ ಕೂತ್ಕೊಳ್ಳುತ್ತೆ ಆಗ ಮತ್ತೆ ಈ ಸೈಡ್ ಇಂದ ಫ್ರಂಟ್ ಸೈಡ್ ನಮ್ಮ ಫೇಸಿಂಗ್ ಏನಿದೆ ಅಲ್ಲಿಂದ ನಾನು ಬೀಡ್ನ ಒಳಗಡೆ ಎಳ್ಕೊಂಡು ಈ ರೀತಿಯಾಗಿ ನೀಟಾಗಿ ಸ್ಟಿಚ್ ಮಾಡ್ಕೊಂತಾ ಇದೀನಿ ಮಾಡ್ಕೊಂಡಿದಾದ ಮೇಲೆ ಅಗೇನ್ ಒಂದು ಮೆಟಲ್ ಬೀಡ್ ಮತ್ತೆ ಈ ಬೀಡ್ನ ಹಾಕೊಂತಾ ಇದೀನಿ ಇನ್ಸರ್ಟ್ ಮಾಡ್ಕೊಂಡಿದಾದ ಮೇಲೆ ಬೀಡ್ ಬ್ಯಾಕ್ ಸೈಡ್ ಇಂದ ಒಂದು ನ ಸ್ಕಿಪ್ ಮಾಡಿ ನೆಕ್ಸ್ಟ್ ಏನಿದೆ ಒಂದು ಕಂಬನ ಸ್ಕಿಪ್ ಮಾಡಿ ನೆಕ್ಸ್ಟ್ ಕಂಬಾಗೆ ನಾನು ಬೀಡ್ನ ಸ್ಟಿಚ್ ಮಾಡ್ಕೊಂಡು ಮತ್ತೆ ಫ್ರಂಟ್ ಸೈಡ್ ಇಂದ ಅಪರ್ಲ್ ಬೀಡ್ ಒಳಗಡೆ ನಾನು ಥ್ರೆಡ್ ನ ಪಾಸ್ ಮಾಡ್ತಿದೀನಿ ಮತ್ತೆ ಈಗ ಒಂದು ಮೆಟಲ್ ಬೀಡ್ ಮೆಟಲ್ ಬೀಡ್ ಅಲ್ಲ ಪ್ಲಾಸ್ಟಿಕ್ ಬೀಡ್ ಮತ್ತೆ ಪರ್ಲ್ ಬೀಡ್ ನ ಆಡ್ ಮಾಡ್ಕೊಂತಾ ಇದೀನಿ ನೋಡಿ ಮತ್ತೆ ಬೀಡ್ಸ್ ಅನ್ನು ಆಡ್ ಮಾಡ್ಕೊಂಡಿದಾದ್ಮೇಲೆ ನಾನು ಬೀಡ್ಸ್ ನ ಇಲ್ಲಿ ತಗೊಂಡಿದ್ದೀನಿ ಈಗ ಒಂದನ್ನ ಸ್ಕಿಪ್ ಮಾಡಿ ನೆಕ್ಸ್ಟ್ ಒಂದು ಏನಿದೆ ಅದಕ್ಕೆ ನಾನು ಅಲ್ಲಿಗೆ ನಾನು ಥ್ರೆಡ್ ನ ಪಾಸ್ ಮಾಡ್ಕೊಂತಾ ಇದೀನಿ ಥ್ರೆಡ್ ನ ಪಾಸ್ ಮಾಡ್ಕೊಂಡು ಮತ್ತೆ ಈ ಫ್ರಂಟ್ ಸೈಡ್ ಇಂದ ಆ ಬೀಡ್ಗೆ ನಾನು ಥ್ರೆಡ್ನ ಪಾಸ್ ಮಾಡ್ಕೊಂಡು ಲಾಕ್ ಮಾಡ್ಕೊಂತಾ ಇದೀನಿ ಇದೇ ರೀತಿ ಒಂದು ಕಂಬನ ಸ್ಕಿಪ್ ಮಾಡಿ ನೆಕ್ಸ್ಟ್ ಕಂಬಗೆ ಬೀಡ್ಸ್ ಅನ್ನು ಆಡ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್ ನಾನು ಎಂಡಿಂಗ್ಗೆ ಬಂದಿದ್ದೀನಿ ಈಗ ಒಂದು ಪರ್ಲ್ ಬೀಡ್ ಮತ್ತೆ ಒಂದು ಮೆಟಲ್ ಬೀಡ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಬ್ಯಾಕ್ ಸೈಡಿಂದ ಥ್ರೆಡ್ನ ಪಾಸ್ ಮಾಡ್ಕೊಂತಾ ಇದ್ದೀನಿ ಥ್ರೆಡ್ನ ಪಾಸ್ ಮಾಡ್ಕೊಂಡಿದ್ದಾದ್ಮೇಲೆ ನೀಟಿ ಈ ರೀತಿಯಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ ಮತ್ತು ಈಗ ನಾನು ಥ್ರೆಡ್ನ ಹೊರಗಡೆ ಎಳ್ಕೊತಾ ಇದ್ದೀನಿ ಎಳ್ಕೊಂಡಿದ್ದಾದ್ಮೇಲೆ ಈಗ ನಾನು ಒಂದು ಸಿಂಗಲ್ ಮೆಟಲ್ ಬೀಡ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಆ್ಯಡ್ ಮಾಡ್ಕೊಂಡಿದ್ದಾದ್ಮೇಲೆ ನಾನು ಇದನ್ನು ಬ್ಯಾಕ್ ಸೈಡಿಂದ ಇಲ್ಲಿ ಒನ್ ಚೈನ್ ಏನು ಹಾಕ್ಕೊಂಡಿದ್ದೆ ಅಲ್ಲಿಗೆ ನೋಡಿ ಈ ರೀತಿಯಾಗಿ ಇಲ್ಲಿಗೆ ನಾನು ಫಿಕ್ಸ್ ಮಾಡ್ಕೊತಾ ಇದ್ದೀನಿ ಫಿಕ್ಸ್ ಮಾಡಿಕೊಂಡು ಥ್ರೆಡ್ನ ಇಲ್ಲೇ ನಾಟ್ ಹಾಕ್ಕೊಬಿಡ್ಬೇಕು ನೀಟಾಗಿ ನೋಡಿ ಈ ರೀತಿಯಾಗಿ ಇಟ್ಕೊಂಡು ಇಲ್ಲಿಗೆ ಇದನ್ನ ಫಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ಫ್ರಂಟ್ ಸೈಡಿಂದ ಈ ರೀತಿಯಾಗಿ ಕಾಣುತ್ತೆ ಡಿಸೈನು ಬ್ಯಾಕ್ ಸೈಡಿಂದ ನಾವು ಸ್ಟಿಚ್ ಮಾಡಿಕೊಂಡ್ರೆ ಈ ರೀತಿಯಾಗಿ ಬರುತ್ತೆ ನಾವು ಫ್ರಂಟ್ ಸೈಡ್ಗೆ ಸ್ಟಿಚ್ ಮಾಡಿರೋದ್ರಿಂದ ಫ್ರಂಟ್ ಸೈಡ್ಗೆ ನೀಟಾಗಿ ಇದು ಕುತ್ಕೊಂಡಿರುತ್ತೆ ಇದೇ ರೀತಿ ನಾವು ಇಲ್ಲಿ ಥ್ರೆಡ್ನ ಟ್ರಿಮ್ ಮಾಡ್ಕೊಂಡ್ಬಿಡ್ಬೇಕು ನೀಟಾಗಿ ಒಂದು ಕಂಬ ಬಿಟ್ಟು ಒಂದು ಕಂಬಗೆ ಬೀಡ್ಸನ್ನು ಆ್ಯಡ್ ಮಾಡ್ಕೊಳ್ಳಿ ಇಲ್ಲಾಂದರೆ ಪಕ್ಕ ಪಕ್ಕದಲ್ಲೇ ಆ್ಯಡ್ ಮಾಡ್ಕೊಳ್ಳಿ ನಿಮ್ಗೆ ಹೆಂಗೆ ಕಂಫರ್ಟ್ ಅನ್ಸರೆ ಹಂಗೆ ಈಗ ನಾನಿಲ್ಲಿ ಥ್ರೆಡ್ನ ಟ್ರಿಮ್ ಮಾಡ್ಕೊಂಬಿಟ್ಟು ಕಟ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ ಮತ್ತು ಇವಕ್ಕೆಲ್ಲ ಹಾಗೆ ಸಪ್ರೇಟ್ ಸಪ್ರೇಟ್ ಆಗಿ ನಾವು ಬೀಡ್ಸನ್ನು ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್ ಬನ್ನಿ ಫಿನಿಷಿಂಗ್ ಆದಮೇಲೆ ಮತ್ತು ಕುಚ್ಚು ಕಟ್ಟಿದ್ಮೇಲೆ ಹೇಗೆ ಕಾಣತ್ತೆ ಅಂತ ನೋಡೋಣ
ನೋಡಿ ಫ್ರೆಂಡ್ಸ್ ಕುಚ್ಚು ಕಟ್ಟಿದ ಮೇಲೆ ಈ ರೀತಿಯ ಕಾಣ್ತಿದೆ ನಾನು ಸ್ಟೋನ್ ಚೈನ್ ಅಂಟಿಸ್ಕೊಂಡಿದ್ದೀನಿ ಈ ರೀತಿಯ ಗೆಟಪ್ ಬಂದಿದೆ ನಾನು ಇಲ್ಲಿ ಲಕ್ಷ್ಮಿ ಕಸನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಈ ರೀತಿಯಾಗಿ ಬರುತ್ತೆ ಡಿಸೈನ್ ನೋಡಿ ನೀಟಾಗಿ ಒಂದತರ ಬ್ರೈಡಲ್ ಲುಕ್ ಬರುತ್ತೆ ನೀವು ಯಾರದು ವೈಟ್ ಸ್ಯಾರಿ ಈ ತರ ಪ್ಯಾಟರ್ನ್ ಅಲ್ಲಿ ಇದ್ದರೆ ಈ ತರ ಪರ್ಲ್ಸ್ ಅನ್ನು ಯೂಸ್ ಮಾಡ್ಕೊಂಡು ನೀವು ಕುಚ್ಚನ್ನ ಕಟ್ಕೊಟ್ರೆ ತುಂಬಾ ಚೆನ್ನಾಗಿ ಇರುತ್ತೆ ಫ್ರೆಂಡ್ಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ ಯಾರಾದರೂ ಹೊಸಬ್ರು ನನ್ನ ಚಾನೆಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ಮರೀದೆ ಕಮೆಂಟ್ ಮಾಡಿ ಫ್ರೆಂಡ್ಸ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಡಿಸೈನ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ ಅಲ್ಲಿವರೆಗೂ ಸ್ಟೇ ಟ್ಯೂನ್ ಟು ಆರ್ ಆರ್ ಕ್ರಿಯೇಷನ್ಸ್ ಹ್ಯಾವ್ ಎ ನೈಸ್ ಡೇ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬೈ ಬೈ